ಅವರ ಜೀವಕ್ಕೆ ಅಮೂಲ್ಯವಾದಂತಹ ಜೀವಕ್ಕೆ ಬೆಲೆ ಉಳಿಸುವಂತ ಪ್ರಯತ್ನವನ್ನು ಮಾಡುವಂತ ಉದ್ದೇಶದಿಂದ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲಿಯೇ ಸಹ ರಸ್ತೆ ಸುರಕ್ಷತೆ ಸಪ್ತಾಹ ಒಂದು ವಿಚಾರಧಾರೆಗಳನ್ನು ತಿಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇವತ್ತು ರಸ್ತೆ ಸುರಕ್ಷತೆ ಸಂಬಂಧಪಟ್ಟಂತಹ ಮಾರ್ಗದರ್ಶನಗಳನ್ನು ನೀಡಲು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ ಸಂಜೆ ಮಧ್ಯರಾತ್ರಿ 12 ಗಂಟೆ 1 ಗಂಟೆ ಬಂದಿದ್ರು ನಾವು ಬರಲ್ಲ ಬಟ್ ಆದ್ರೆ ಪೊಲೀಸ್ ಅವರು ಅವರ ಜೀವವನ್ನ ಒತ್ತೆ ಇಟ್ಟು ತಮ್ಮ ಸೇವೆಗೆ ಮುಡಿಪಾಗಿರುವಂತ ಒಂದು ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ ನಾನು ನೋಡ್ತಿದ್ದೀನಲ್ಲ ನಾನು ನಿನ್ನೆ ಸಿಎಂ ಬಂದಾಗ ಒಂದೇ ಸಾ ನಿಮಗೇನು ಬೇಸರ ಅನ್ಸಲ್ಲ ಅಂದ್ರೆ ಏನು ಮಾಡ್ತೀರಿ ಸರ್ ಇಲಾಖೆಗೆ ಬಂದಿದ್ದೀವಿ ಆದ್ರಿಂದ ಅವರು ಎಷ್ಟೇ ಕಾರ್ಯ ಒತ್ತಡ ಆಗಿದ್ರು ನೋಡಿ ನಾವು ಕರೆಕ್ಟ್ ಆಗಿ 1 ಗಂಟೆ ನಮ್ದು ಊಟ ಆಗೋಯ್ತು ಅವ್ರು ಬಂದ ತಕ್ಷಣ ಊಟ ಆಯ್ತಾ ಅಂತ ಕೇಳಿದೆ ಅಯ್ಯೋ ಇಲ್ಲ ಸರ್ ನಮ್ದು ಇನ್ನೂ ಊಟ ಇಲ್ಲ ಸಮಯನೇ ಇರಲಿಲ್ಲ ಈ ಒಂದು ಮಕ್ಕಳಿಗೆ ವಿಚಾರಗಳನ್ನು ತಿಳಿಸಿ ಟ್ರಾಫಿಕ್ ಪೊಲೀಸ್ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಭೇಟಿ ಮಾಡಿ ಇವತ್ತು ದಿನಾಂಕವನ್ನ ನಿಗದಿ ಮಾಡಿದ್ದಾರೆ ಆದ್ರಿಂದ ನೀಡದಿರು ಶಿವ ಬಾಗುದು ನನ್ನ ಕಾಯ ಬಾಗುದು ನನ್ನ ಕಾಯ निधान चलिए ओडाड़ो
ದಾಬಿಲಿ ಇದ್ರೆ ನೋಡೋದು ಮಾಡಕ್ಕೋಗ್ಬಾರ್ದು. ನೀವು ರಸ್ತೆ ದಾಟುವಾಗ ನಿಮ್ಗೆ ಕಾನ್ಸೆಪ್ಟ್ ಏನಿದೆ, ರಸ್ತೆ ವೆಹಿಕಲ್ ಬಗ್ಗೆ ನೋಡ್ಕೊಳ್ಬೇಕು, ನಿಧಾನ ದಾಟಬೇಕು, ವೆಹಿಕಲ್ ಗೊತ್ತೇ ಅಲ್ವಾ ಅಂತ ಮನಸ್ಸಿ ಕನ್ಫರ್ಮ್ ಆದ್ಮೇಲೆ ನೀವು ರಸ್ತೆ ದಾಟಬೇಕು. ಅದ್ಬಿಟ್ಟು ದಾಬಿಲಿ ನಿಲ್ಲೊಂದು ಕಡೆ ಹೋಗ್ಬಿಡೋದು, ಆ ಒಂದು ಕಡೆ ಹೋಗ್ಬಿಡೋದು, ಇವಾಗ ಅವ್ರ ಪಾಪ ವಾಹನ ಓಡಿಸ್ಕೋತ್ರವ್ರಿಗೆ ಕಡ್ಡಾಯ ಚಿಹ್ನೆಗಳು ಮತ್ತೆ ಮಾಹಿತಿ ಚಿಹ್ನೆಗಳು ಇರ್ತದೆ, ಈ ತರ ರೋಡ್ ಅಲ್ಲಿ ಇರ್ತದೆ, ನೋಡಿರ್ತೀರಾ ನೀವು. ಸಾಮಾನ್ಯ ನಾವು ಫಾಲೋ ಮಾಡಬೇಕು. ಆಮೇಲೆ ಹಿಂಗೆ ಹೋಗ್ಬಿಟ್ಟು ಮತ್ತೆ ಹಿಂಗೆ ಬರೋದು ಇರ್ತದೆ, ಅದಕ್ಕೆ ಯೂ ಟರ್ನ್ ಅಂತಾರೆ. ಇಲ್ಲಿ ಇದನ್ನ ಇದಾಗಿರ್ತಾರಲ್ಲ ಗೋಡೆ, ಅದನ್ನ ದಾಟಬಾರದು, ಮುಂದೆ ಅದಕ್ಕೆ ಕೊಟ್ಟಿರ್ತಾರೆ, ಕಟ್ ಮಾಡಿರ್ತಾರೆ, ಅದ ಹಂಗೆ ಬಳಸ್ಕೊಂಡು ಬರಬೇಕು ಅಲ್ವಾ. ಇಲ್ಲೇ ದಾಟ್ಬಿಟ್ಟು ಹೋಗೋದು, ಅಡ್ಡ ಹೋಗ್ಬಾರ್ದು, ಅಡ್ಡ ಹೋಗೋದೇ ಆಕ್ಸಿಡೆಂಟ್ಗಳು ಜಾಸ್ತಿ ಆಗಿರೋದು. ಅದರಿಂದ ನೋಡಿ ಚಿಹ್ನೆಗಳು ಹಿಂಗಿರ್ತದೆ. ಇದು ಅಷ್ಟೇ, ಈ ರಸ್ತೆಯಲ್ಲಿ ಹೋಗಿ ದಾಟುವಾಗ ದುಬ್ಬ ಇರ್ತದೆ, ಆಮೇಲೆ ರೈಲ್ವೆ ಗೇಟ್ ಇರ್ತದೆ, ಮತ್ತೊಂದು ಅಂಡರ್ ಬ್ರಿಡ್ಜ್ ಇರ್ತದೆ, ನಿಧಾನ ಹೋಗಿ ಅಂತ ಚಿಹ್ನೆಗಳಿರ್ತದೆ ಇವೆಲ್ಲ. ಇಷ್ಟು ಇಷ್ಟು ಬರೆದು ಕೋರ್ಟ್ ಕಳಿಸ್ತೀವಿ. ಕೋರ್ಟು ಮ್ಯಾಜಿಸ್ಟ್ರೇಟ್ರು ಅಂದರೆ ನ್ಯಾಯಾಧೀಶರು ಅವ್ರಿಗೆ ಫೈನು ಅಂತ ಹಾಕ್ತಾರೆ. ಎಷ್ಟಾಗ್ತಾರೆ? 15-25,000 ಅದಕ್ಕೆ ಹೆಡ್ಲೈಟ್ ಇಲ್ಲ, ಒಂದು ಇನ್ನೊಂದು ಸ್ಪೀಡ್ ಜಾಸ್ತಿ ಇರೋದಕ್ಕೆ ಸ್ಪೀಡ್ ಮೆಟೀರಿಯಲ್ಸ್ ಬೇರೆ ವೆಹಿಕಲ್ ಹೋಗಿದ್ರೆ ಅದಕ್ಕೆ ತುಂಬಾ ಅಧಿಕ ಆಗಿರುತ್ತೆ. ಅದರ ಓಡಿಸೋ ಚಾಲಕರಿಗಾಗಲಿ ಮತ್ತು ಅಪೋಸಿಟ್ ಬರೋ ಪಾದಚಾರಿಗಳಿಗಾಗಲಿ ಮತ್ತೊಂದು ವೆಹಿಕಲ್ಗಳಿಗಾಗಲಿ ಸೇಫ್ಟಿ ಇಲ್ಲ. ಅದು ಆದರೆ ಆಕ್ಸಿಡೆಂಟ್ ಪ್ರಾಣಾಪಾಯಗಳು ಜಾಸ್ತಿ, ಮತ್ತೆ ಅದರಿಂದ ಆಗಿರೋ ಡೆತ್ಗಳೇ ಜಾಸ್ತಿ ಆಗಿರೋದ್ರಿಂದ ಆ ಗಾಡಿನ ಸೀಸ್ ಮಾಡಿ. ಈಗ ಎಲೆಕ್ಟ್ರಿಕಲ್ ಗಾಡಿ ಬಿಟ್ಟಿದ್ದಾರೆ, ಅವ್ರು ಯಾರು ಹೆಲ್ಮೆಟ್ ಹಾಕ್ತಾ ಇಲ್ಲ. ಎಲೆಕ್ಟ್ರಿಕಲ್ ಗಾಡಿ ಸರ್ ಇದಿಲ್ಲ.